वेलकम टू मई चानल मधु 2015 यूट्यूब चानल इवती वीडियो नोड़ी नम फ्रेंड ब्लौज कोटिद्वुंतलवा स्टिचमी आलरे स्टिचिंग इन प्रिंस कटू मत बोट नेक ब्लौसुग के पट्टी अटैच मीति पट्टी अटैच फिनिशिंग तुम नीटे नानु नार्मल लाइनिंग ब्लौस टर्निंग नोड़ आ रीति होबे ये कारणकू प्रिंसेस कट ब्लौस बंद इे रीति कड़े सलू फ्रंट साइड बैक साइड इे रीति पीसन अटैच में क्रासगे वे इंच अगल पट्टी कटमकू रीति अटैच फ्रंट साइडू बैक साइड साइड कंप्लीट आंतर वो किनरे हाकु अदिंत मुंचे ब्रा बटन रेडी नानु ड्रा बटन नोड़ आ सैड सैड फोलि आमले फोलि स्टिच स्लीव अटैच आलरे मदल के अटैच मिड़ो ब्रा बटन अटैच पीस अली बु मत सिगदे मदल के अटैच मिड़ो नेक्स्टू इन सैड कंप्लीट रेडिया ब्लौसू इंचूर डीटेल्स अंत बिगनर्स कंफ्यूजन सर स्वल अदर प्रिंसेस कटू कटिंग हेगे अंत नान आलरे वीडियो नोड़ किनरे हाकु किनरे हाकू एड्जे वो काल इंच फोलते सुमार ईद आर क्वेश्चन के आंसर हेल्ती निम्गेन क्वेश्चन बंदी प्रिंसेस कट कटिंग हेगे अंत मोदे बैक साइड कटिंग और मेजरमेंटे और मेजरमेंट अस्ट इन फ्रंट साइडन इंच एक्स्ट्रा उद्द मत इंच एक्स्ट्रा अगल तक प्रिंसेस कटे नार्मल ब्लौसगिंत इंच एक्स्ट्रा उद्द तक नार्मल ब्लौस हईट तकतीवल आ रीति तकबार्च एक्स्ट्रा मदल इको फ्रंट सैडू उद्द आगल एरू इंच एक्स्ट्रा तक बैक सैड बरी इंच एक्स्ट्रा उद्द मात्र तक नेक्स्टू हिंदे बटन बंदिया टईंग बंदिया अब इंपार्टेंट आगते इन केस बटन बंद शोल्डरन बोट नेक कॉलर नेक बोट नेक वलितीवलवा आ रीति शोल्डर मेजरमेंट तक इतना 38 साइज 38 साइज के नान 7.5 इंच शोल्डर तक नार्मल ब्लौस के 6 इंच तकतीवल बोट नेक 7.5 तक शोल्डर डाउन 6 इंच तक अब नार्मल बरते आमले नान आलरे वीडियो अपलोड नोड़ी अब नोडी गोत नेक्स्ट क्वेश्चन नेक विड्थ एस्ट तक अंत केक विड्थ नान 3.5 तक केड़गे नेक डाउन 5.5 तक केड़गे नेक डाउन विड्थ 4 इंच तक तोर्ती लास्टली यहाँ रीति बंद फिनिशिंग अंत और कलू नोड़ी डिसन कल्ता नान स्टिचता स्वल्प नेक डिसन चेंज आगे ना रौंड बंद याकंद्रे मोबाइल मनल बिटोगे इन स्टिच नेक डिसन कंप्लीट आगेबिटीत आलरे आमले अंत चेक तक बंदे अस्त नेक डिसन रेडी इत स्वल्प डिफरेंट आगे अस्टे नानु स्टिचिंग राउंड इदे नोड़े गोत्तागुत्ते निमगे लास्टली इल्ली हुक पट्टी काजा पट्टी अटैच माड्ता इद्दीनि इन्नु नेक्स्ट क्वेश्चन नेक विड्थ एष्टु तगोंडिरि अंत केळ्तीरा नेक विड्थ बंदु 3.5 तगोंडिदीनि केळगडे नेक डाउन विड्थ 4 तगोंडिदीनि ओंदु हाफ इंच एक्स्ट्रा ऐड माड्कोबेकु नेक डाउन बंदु 5.5 तगोंडिदीनि 5 रेडी बरुत्ते नेक्स्टू बैक नेक एष्टु तगोंडिरा अंत केळोदाद्रे बैक नेक मेले 3.5 केळगडे 4 नेक डाउन बैक नेक डाउन 3.5 ने तगोंडिदीनि डाउन विड्थ 4 इंच तगोंडिदीनि नोड़ी रेडी आयत कंप्लीट आमले इल्ली ओंदु टिप्स इदे अदु हुक्स हाकबेकाद्रे नीवु नार्मल आगि ब्लौस गे हाक्तीवल्ल आ तर हाकबारदु फिनिशिंग आद नंतर नानु ओंदु क्लिपिंग तगोंडिदीनि अदन्नु कूड तोरिस्तीनि इन्नेने क्वेश्चन इद्दरू निमगे कमेंट माडि तिळिसि
ಆನ್ಸರ್ ಮಾಡ್ತೀನಿ. ಶೋಲ್ಡರ್ 7.5 ತೊಗೊಂಡಿದ್ದೀನಿ. ಈ ಒಂದು ಬಟನ್, ಇದು ಬಂದು ಸಾರಿ ಮ್ಯಾಚಿಂಗ್ ಬಟನ್ ಮಾಡಿದ್ದೀನಿ ನೋಡಿ. ಈಗ ರೆಡಿಮೇಡ್ ಏನಾದರೂ ನಾವು ಸ್ಟಿಚ್ ಮಾಡಿ ಬಟನ್ ಮಾಡ್ಸೋಕ್ಕೋದ್ರೆ ಅದಕ್ಕೂ ದುಡ್ಡು ಕೊಡ್ಬೇಕು ನಾವು. ಅದ್ರ ಬದಲಿಗೆ ಅದು ದುಡ್ಡು ಕೊಟ್ಟು ಮಾಡಿಸ್ಕೊಂಬಂದ್ರೂ ಕೂಡ ನಾವು ಕೈಯಲ್ಲಿ ರೆಡಿ ಮಾಡಬೇಕಲ್ವ, ಅದಕ್ಕೋಸ್ಕರ ನಾನು ರೆಡಿ ಮಾಡಿದ್ದೀನಿ. ಇಲ್ಲೇ ರೆಡಿ ಮಾಡಿದ್ದೀನಿ, ಯಾವ ಥರ ಅಂತ ಕೂಡ ತೋರಿಸ್ತೀನಿ ನಾನು ನಿಮಗೆ. ನೆಕ್ಸ್ಟು ಇವಾಗ ಪಾಲ್ಸ್ ಕೂಡ ಇರಲಿಲ್ಲ, ಈ ಮ್ಯಾಚಿಂಗ್ ಪಾಲ್ಸ್ ಇರಲಿಲ್ಲ, ಲೈನಿಂಗ್ ಇತ್ತು. ಇವಾಗ ಪಾಲ್ಸ್ ಕಟ್ಟಿಂಗ್ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ಈಗ ನನಗೊಂದು ಪಾಲ್ಸ್ ಬೇಕಲ್ವ, ಒಂದನ್ನು ಮಾತ್ರ ರೆಡಿ ಮಾಡ್ಕೊತೀನಿ. ನೆಕ್ಸ್ಟ್ ಮಿಕ್ಕಿದ 5 ಪಾಲ್ಸ್, 2 ಮೀಟ್ರಲ್ಲಿ 6 ಪಾಲ್ಸ್ ಆಗುತ್ತೆ. ನಿನ್ನೆ ತಾನೇ ಅಪ್ಲೋಡ್ ಮಾಡಿದ್ದೆ ನೋಡಿ ವೀಡಿಯೋನ, ಪಾಲ್ಸ್ ಯಾವ ರೀತಿ ಸ್ಟಿಚ್ ಮಾಡೋದು ಕಟ್ ಮಾಡೋದು ಅಂತ. ಈಗ ನನಗೆ ಒಂದು ಪಾಲ್ ಬೇಕಿತ್ತು, ಈಗ ಹೋಗ್ಬಿಟ್ಟು ತರುವಷ್ಟು ಟೈಮ್ ಇಲ್ಲ, ಹಾಗಾಗಿ ಪಾಲ್ಸನ್ನು ರೆಡಿ ಮಾಡ್ಕೊತ ಇದ್ದೀನಿ. ರೆಡಿ ಮಾಡಿಕೊಂಡು ಅಟ್ಯಾಚ್ ಕೂಡ ಮಾಡ್ತೀನಿ, ಇನ್ನು 5 ಪಾಲ್ಸು ಆಮೇಲೆ ರೆಡಿ ಮಾಡಿ ಪ್ಯಾಕಿಂಗ್ ಮಾಡಿ ಸೈಡಲ್ಲಿಡ್ತೀನಿ. ನೆಕ್ಸ್ಟ್ ನನಗೂ ಯೂಸ್ ಆಗುತ್ತೆ, ಹಾಗೆ ಯಾರಾದರೂ ಕಸ್ಟಮರ್ ಬರ್ತಾರಲ್ವ ಅವ್ರಿಗೂ ಕೂಡ ಕೊಡೋದಕ್ಕೆ. ಒಂದು ಇಬ್ಬರನ್ನ ವಾಪಸ್ ಕಳಿಸಿದ್ದೀನಿ ಪಾಲ್ಸ್ ಕೇಳೋದಕ್ಕೆ ಬಂದಿದ್ರು, ಬ್ಲ್ಯಾಕ್ ಕಲರ್ ಪಾಲ್ಸನ್ನು, ಯಾಕಂದರೆ ನಾನು ರೆಡಿ ಮಾಡಿರಲಿಲ್ಲ. ಹೇಗೂ ಪಾಲ್ಸ್ ಬೇಕಿತ್ತಲ್ವಾ, ಇನ್ನು ರೆಡಿ ಮಾಡಿಬಿಡೋಣ. ಬ್ಲ್ಯಾಕ್ ಪಾಲ್ಸ್ ಕೂಡ ಎಲ್ಲ ಖಾಲಿಯಾಗಿತ್ತು. ಈಗ ಪಾಲ್ಸನ್ನು ಸೀರೆಗೆ ಅಟ್ಯಾಚ್ ಮಾಡಿಬಿಡ್ತೀನಿ. ಇನ್ನು ಬೋಟ್ ನೆಕ್ ಬ್ಲೌಸಲ್ಲಿ ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ. ಆಮೇಲೆ ಆಲ್ರೆಡಿ ಸುಮಾರು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನಾನು ಬೋಟ್ ನೆಕ್ ರಿಲೇಟೆಡ್ ಅಲ್ಲ, ಬೋಟ್ ನೆಕ್ ಬ್ಲೌಸ್ಗಳನ್ನೇ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಚೆಕ್ ಮಾಡಿ ನೋಡಿ, ವೀಡಿಯೋಸ್ ಇದೆ. ಇನ್ನು ಪಾಲ್ಸ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ನೋಟಿಫಿಕೇಶನ್ ಮೊದಲು ಬರುತ್ತೆ, ನಾನು ನಾಳೆ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನೀವು ಮೊದಲು ನೋಡ್ಬೋದು. ಪಾಲ್ಸ್ ಅಟ್ಯಾಚ್ ಮಾಡ್ತಾ ಇದ್ದೀನಿ, ಒಂದು ಸೈಡ್ ಕಂಪ್ಲೀಟ್ ಆಗ್ತಾ ಬಂದಿದೆ. ಈ ರೀತಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಇವಾಗೆಲ್ಲ ಎರಡು ಸೈಡು ಕೂಡ ಸ್ಟಿಚಿಂಗೇ ಮಾಡಿಸ್ತಾ ಇದ್ದಾರೆ. ಎಮ್ಮಿಂಗ್ ಎಲ್ಲ ಅಷ್ಟೊಂದು ಬಾಳಿಕೆ ಬರಲ್ಲ ಫ್ರೆಂಡ್ಸ್, ಹಾಗಾಗಿ ಎಮ್ಮಿಂಗ್ ಯಾರು ಮಾಡಿಸ್ತಾ ಇಲ್ಲ. ಕೆಲವೊಂದು ರೇರ್ ರೇಷ್ಮೆ ಸೀರೆಗಳಿಗೆಲ್ಲ ಎಮ್ಮಿಂಗ್ ಮಾಡಿಸ್ಕೊತಾರೆ. ನಾನಿಲ್ಲಿ ಎರಡೂ ಸೈಡ್ ಕೂಡ ಸ್ಟಿಚ್ಚನ್ನು ಹಾಕ್ತಾ ಇರುವಂಥದ್ದು. ಒಂದು ಸೈಡ್ ಕಂಪ್ಲೀಟ್ ಆಯ್ತು ನೋಡಿ. ನೆಕ್ಸ್ಟು ರಿವರ್ಸ್ ಬಂದು ಈ ರೀತಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಇವಾಗ ರಿಂಕಲ್ಸ್ ಬರೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಹಾಗೆ ಟರ್ನ್ ಮಾಡ್ತಾರೆ. ಅಲ್ಲಿ ಟರ್ನ್ ಮಾಡೋದ್ರಿಂದ ಅಷ್ಟೊಂದು ಫಿನಿಷಿಂಗ್ ನೀಟಾಗಿ ಬರಲ್ಲ. ನಾನು ಕೂಡ ಟ್ರೈ ಮಾಡಿ ನೋಡಿದ್ದೀನಿ. ಆಮೇಲೆ ಯಾಕಂದರೆ ಸೀರೆ ಎಲ್ಲ ಈ ಸೈಡ್ ಇರುತ್ತೆ ನೋಡಿ, ಅಲ್ಲಿ ಸ್ಪೇಸೇ ಇರಲ್ಲ, ಅಲ್ಲಿ ಸೀರೆನ ನಾವು ಮೂವ್ ಮಾಡಬೇಕಾಗತ್ತೆ. ಹಾಗಾಗ ಚೆನ್ನಾಗಿರಲ್ಲ, ಅದು ರಿಂಕಲ್ ರಿಂಕಲ್ ಬರುತ್ತೆ, ಕ್ಲೀನಾಗಿ ಬರಲ್ಲ ಫಿನಿಷಿಂಗ್. ಹಾಗಾಗಿ ಈ ಥರ ಪಾಲ್ಸನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಕೆಲವೊಂದು ಸೀರೆಗಳಿಗೆ ರಿಂಕಲ್ಸ್ ಬರುತ್ತೆ, ಎರಡು ಮೂರು ಸಲ ಸ್ಟಿಚ್ಚನ್ನು ರಿಮೂವ್ ಮಾಡಿ ಪಾಲ್ಸನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಅಂದರೆ ಒಂದು ಸೈಡ್ ಕೆಳಗಡೆ ಹೇಗಾದರೂ ಅಟ್ಯಾಚ್ ಮಾಡಿಬಿಡ್ಬೋದು, ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿಕೊಂಡು ಅಟ್ಯಾಚ್ ಮಾಡಿ, ನಿಧಾನಕ್ಕಾದರೂ ಪರವಾಗಿಲ್ಲ. ಇದು ಬಾರ್ಡ್ರು ತುಂಬ ಚೆನ್ನಾಗಿದೆ, ನೀಟಾಗಿ ಒಂದೇ ಸಲಿಗೆ ಪಾಲ್ಸ್ ಕರೆಕ್ಟಾಗಿ ಬಂತು. ಕೆಲವೊಂದು ಸೀರೆಗಳು ಬರಲ್ಲ, ಎರಡು ಮೂರು ಸಲ ಸ್ಟಿಚ್ ರಿಮೂವ್ ಮಾಡಿ ಪಾಲ್ಸನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಪಾಲ್ಸ್ ಕೂಡ ಕಂಪ್ಲೀಟ್ ಆಯ್ತು. ಇವಾಗ ನಾನು ಥ್ರೆಡ್ ಚೇಂಜ್ ಮಾಡಿಲ್ಲ, ಸೇಮ್ ಥ್ರೆಡ್ ಯೂಸ್ ಮಾಡಿದ್ದೀನಿ, ಯಾಕಂದರೆ ಅದು ಕಾಂಟ್ರಾಸ್ಟ್ ಇರೋದ್ರಿಂದ ಅಷ್ಟೊಂದು ಏನು ಕಾಣಿಸಲ್ಲ. ನೆಕ್ಸ್ಟ್ ಇವಾಗ ಬಟನ್ ಹೇಗೆ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ ಇದು. ಈಗ ನಾವು ಬಟನ್ ಮಾಡೋದಕ್ಕೂ ಇನ್ವೆಸ್ಟ್ ಮಾಡಬೇಕು, ಹಾಗೆ ಅದನ್ನು ಕೈಯಿಂದ ಅಟ್ಯಾಚ್ ಮಾಡಬೇಕು, ಅದ್ರ ಬದಲಿಗೆ ನಾವೇ ಮಾಡಿಕೊಂಡ್ರೆ ಬೆಟರ್. ಈ ರೀತಿ ಬಟನ್ಸ್ ಎಲ್ಲರ ಮನೇಲಿ ಇದೇ ಇರುತ್ತೆ, ಮ್ಯಾಚಿಂಗ್ ಬೇಕಾದ್ರೆ ತರ್ಬೋದು. ನಾನು ಮಿಕ್ಸ್ ಕಲರ್ ತಂದಿರ್ತೀನಿ ಈ ಥರ ಬಟನ್ಸ್ ಮಾಡೋಕ್ಕಂತಲೇ, ಅಂಗಡೀಲಿ ಸಿಗುತ್ತೆ ಅದು. ಗಾರ್ಮೆಂಟ್ಸಲ್ಲಿ ಯೂಸ್ ಮಾಡಿ ಒಂದೊಂದು ಕಲರ್ಗೆ ಮ್ಯಾಚಿಂಗ್ ಇರಲ್ಲ ನೋಡಿ. ಒಂದು ಶರ್ಟ್ಗೆ 5 ಬಟನ್ ಬೇಕು ಅಂದ್ಕೊಳ್ಳಿ, 5 ಬಟನ್ ಇರಲ್ಲ, 4 3 ಇರುತ್ತಲ್ವ, ಆ ಥರದ್ದು ಎಲ್ಲನೂ
ಸೇಲ್ ಮಾಡ್ತಾರೆ ಬೇರೆ ಕಡೆ ಪ್ಯಾಕ್ ಮಾಡಿ ಕಡಿಮೆ ರೇಟ್ಗೇನೆ. ಆ ರೀತಿ ತಂದಿರುವಂಥದ್ದು ನಾನು 10 ರೂಪಾಯಿಗೆ 5 ರೂಪಾಯಿಗೆ ಕೊಡ್ತಾರೆ, ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಸುಮಾರು ದಿನ ಆಯಿತು ತಂದು, ನೋಡಿ ಈ ರೀತಿ ಯೂಸ್ ಮಾಡ್ತೀನಿ ನಾನು ಆ ಥರದ ಬಟನ್ಗಳನ್ನು. ಈ ರೀತಿ ಸೀರೆ ಮ್ಯಾಚಿಂಗ್ ಫ್ಯಾಬ್ರಿಕ್ಕಲ್ಲಿ ಗಮ್ಮ ಅಂಟಿಸಿಬಿಟ್ಟು ಅದ್ರ ಮೇಲೆ ಥರ್ಮಕೋಲ್ ಬಟನ್ ಇರುತ್ತಲ್ವಾ, ಪೋಟ್ಲೆ ಬಟನ್ ಅಂತ ಏನು ಹೇಳ್ತೀವಲ್ವಾ, ಆ ಬಟನನ್ನು ಅಂಟಿಸಿ ಈ ರೀತಿ ನಾಟ್ ಹಾಕಬೇಕಾಗುತ್ತೆ. ನೋಡಿ ಬಟನ್ ರೆಡಿ ಆಯಿತು. ಇದಕ್ಕೆ ನಾವು ಒಂದು ಬಟನ್ಗೆ 5 ರೂಪಾಯಿ ಸೈಜ್ ವೈಸ್ ಪ್ರೈಸ್ ಇರುತ್ತೆ, 5 ರೂಪಾಯಿ ಇರುತ್ತೆ, 10 ರೂಪಾಯಿ ಇರುತ್ತೆ. ಸ್ವಲ್ಪ ದೊಡ್ಡ ಸೈಜ್ ಬೇಕಂದರೆ 10 ರೂಪಾಯಿ, ಮೀಡಿಯಮ್ ಸೈಜ್ ಬೇಕಂದರೆ 5 ರೂಪಾಯಿ. ಈ ಥರ ಬಟನ್ ಇನ್ವೆಸ್ಟ್ ಮಾಡಿ ತಿರ್ಗಾ ಕೈಯಿಂದ ನಾವು ಹಾಕಬೇಕಾಗುತ್ತೆ. ಅದ್ರ ಬದಲಿಗೆ ನಾವು ಈ ರೀತಿ ರೆಡಿ ಮಾಡಿಕೊಂಡ್ರೆ ನೋಡಿ, ಇದು ಅದೇ ಥರ ರೆಡಿ ಮಾಡಿರುವಂಥದ್ದು ತುಂಬ ಚೆನ್ನಾಗಿರುತ್ತೆ, ಕಂಪ್ಲೀಟಾಗಿ ಫಿನಿಷಿಂಗ್ ಆಗಿದೆ. ಹಾಗೆ ಉಕ್ಸ್ ಹಾಕೋದು ನಾನು ಇಲ್ಲಿ ತೋರಿಸ್ತೀನಿ. ಆಮೇಲೆ ಇದು ನಾರ್ಮಲ್ ಬ್ಲೌಸ್ಗಿಂತ 1 ಇಂಚ್ ಎಕ್ಸ್ಟ್ರಾ ಉದ್ದ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಉಕ್ಸ್ ಮನೆ ಈ ರೀತಿ ಮಾಡಬೇಕಾಗುತ್ತೆ. ಬ್ಯಾಕ್ ಬಟನ್ ಇದ್ದಾಗ ನಾವು ಉಕ್ಸ್ ಮನೆ ಬಿಟ್ಟು ಈ ಥರ ಬ್ಲೌಸ್ ಮೇಲೆ ಮಾಡಬೇಕಾಗುತ್ತೆ. ಆವಾಗ ಫಿನಿಷಿಂಗ್ ತುಂಬ ಚೆನ್ನಾಗಿ ಕಾಣುತ್ತೆ ಬ್ಯಾಕ್ ಬಟನ್ ಆಗಿರೋದ್ರಿಂದ. ಫ್ರಂಟ್ ಸೈಡ್ ಆದರೆ ನಾರ್ಮಲಾಗಿ ನಾವು ಉಕ್ ಮನೆ ಪಟ್ಟಿ ಏನು ಅಟ್ಯಾಚ್ ಮಾಡಿರ್ತೀವಲ್ವ, ಅದ್ರ ಮೇಲೆ ಅಟ್ಯಾಚ್ ಮಾಡೋದು ಒಳ್ಳೆಯದು. ಇನ್ನಷ್ಟು ಕ್ವಶನ್ಸ್ ಇದ್ದರೆ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಆನ್ಸರ್ ಮಾಡ್ತೀನಿ. ನನಗೆ ಎಷ್ಟು ತೋಚುತ್ತೋ ಅಷ್ಟು, ಎಷ್ಟು ನೆನಪಿಗೆ ಬರುತ್ತೋ ಅಷ್ಟನ್ನು ಹೇಳಿದ್ದೀನಿ. ನೋಡಿ ನಾರ್ಮಲ್ ಬ್ಲೌಸ್ಗಿಂತ 1 ಇಂಚ್ ಲೆಂತ್ ಇದೆ, ಫ್ರಂಟ್ ಸೈಡು 1 ಇಂಚ್ ಎಕ್ಸ್ಟ್ರಾ ವಿಡ್ತನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ನಾವು ಬ್ಯಾಕ್ ಪಾರ್ಟನ್ನು ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿದ್ರಲ್ವ ಫ್ರೆಂಡ್ಸ್ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಆಗಿದ್ದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ಯೂಸ್ಫುಲ್ ವೀಡಿಯೋದಲ್ಲಿ. ನಮಸ್ಕಾರ.